ಸೋಮವಾರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಗರದ ಮೆಘನ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ಗೆ ಹೋಗುವ ಮುಂಭಾಗದ ಮುಖ್ಯ ದ್ವಾರವನ್ನ ಅವೈಜ್ಞಾನಿಕವಾಗಿ ಬಂದ್ ಮಾಡಿರೋದನ್ನ ಖಂಡಿಸಿ ಮೆಘನ್ ಆಡಳಿತ ಮಂಡಳಿಯ ವಿರುದ್ಧ ಜಿಲ್ಲಾಧಿಕಾರಿಗೆ ದೂರು ನೀಡಲಾಗಿದೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್ ಮಾತನಾಡಿ, ನಗರದ ಮೆಘನ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ಗೆ ಹೋಗುವ ಮುಂಭಾಗದ ಗೇಟ್ ಬಂದ್ ಮಾಡಿ ಸುಮಾರು 20 ದಿನಗಳಾಗಿವೆ. ಇದರಿಂದ ಸಾರ್ವಜನಿಕರಿಗೆ, ರೋಗಿಗಳಿಗೆ, ಗರ್ಭಿಣಿಯರಿಗೆ ಹಾಗೂ ಆಂಬ್ಯುಲೆನ್ಸ್ಗಳಿಗೆ ಅನಾನುಕೂಲ ಉಂಟಾಗಿದೆ. ಈ ವಿಷಯವನ್ನ ಮೆಘನ್ ಅಧೀಕ್ಷಕರ ಗಮನಕ್ಕೆ ತಂದ್ರು ಅನೈತಿಕ ಚಟುವಟಿಕೆಗಳು ನಡೆಯುತ್ತವೆ ಎಂದು ಸಮಂಜಸವಲ್ಲದ ಉತ್ತರವನ್ನು ನೀಡಿದ್ದಾರೆ. ಈ ಕೂಡಲೇ ಎಲ್ಲಾ ವಿಷಯಗಳನ್ನ ಪರಿಗಣಿಸಿ ಆಡಳಿತ ಮಂಡಳಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಮುಖ್ಯದ್ವಾರಗಳನ್ನ ತೆರೆದು ಆಗ್ತಾ ಇರುವ ತೊಂದರೆಯನ್ನ ನಿವಾರಣೆ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗೆ ವಿನಂತಿಸಿದ್ರು. ನಿನ್ನೆ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಮೆಘನ್ ಹಾಸ್ಪಿಟ್ಲು ಹೆರಿಗೆ ವಾರ್ಡಿನ ಮೆಘನ್ ಹಾಸ್ಪಿಟ್ಲು ಮುಂಭಾಗದ ಹೆರಿಗೆ ವಾರ್ಡಿನ ಗೇಟು ಕ್ಲೋಸ್ ಮಾಡಿದರು. ಸಾರ್ವಜನಿಕರಿಗೆ ಓಡಾಡೋಂಥ ಒಂದು ಮುಖ್ಯ ದಾರಿ ಅದು, ಅದನ್ನು ಕ್ಲೋಸ್ ಮಾಡಿದರು. ಮತ್ತು ಆಮೇಲೆ ಡಿ ಸಿಗೆ ಮನವಿ ಕೊಟ್ಟಾಗ ಡಿ ಸಿ ಅವ್ರು ಬಂದು ಹೇಳಿದ್ರೆ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಏಕಾಏಕಿ ಸೈಡಲ್ಲಿ ಗೋಡೆ ಕಾಂಪೌಂಡನ್ನು ಹೊಡೆದಿದ್ದೇನೆ, ಅಲ್ಲಿ ದಾರಿ ಮಾಡಿಕೊಡ್ತಿದ್ದಾರೆ. ಈಗ ಈ ಕಡೆ ಫ್ರಂಟಲ್ಲಿರೋಂಥ ಗೇಟಿಂದ ಪರ್ಮನೆಂಟ್ ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಿನ್ನೆನೂ ಸಮೇತ ಹೇಳಿದ್ವಿ, ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ, ಜನಗಳು ಓಡಾಡೋಕ್ಕೆ, ಪೇಷೆಂಟ್ಗಳಿಗೆ, ಆಂಬ್ಯುಲೆನ್ಸ್ಗಳಿಗೆ, ಸಾರ್ವಜನಿಕರು ಎಲ್ಲದೂ ಕಿರಿಕಿರಿ. ಇದನ್ನು ಬೇಕಂತಲೇ ಅವರು ಸ್ವಪ್ರತಿಷ್ಠೆಯಾಗಿ ತೊಗೊಂಡಿದ್ದೇನೆ. ಮತ್ತು ಇವತ್ತು ಕಾಂಪೌಂಡನ್ನು ಹೊಡೆಸ್ಬಿಟ್ಟಿದ್ದೇನೆ, ಇಲ್ಲಿ ಈ ಕಡೆ ಸೈಡಿಂದ ಓಡಾಡ್ತಾರೆ, ಈ ಗೇಟು ಪರ್ಮನೆಂಟಾಗಿ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೇನೆ ಹೇಳ್ತಾ ಇದ್ದಾರೆ. ಅವ್ರೇನಂತ ಹೇಳಿದ್ರೆ ಅವರು ಅವ್ರದ್ದು ಸಾರ್ವಜನಿಕರ ಸ್ವತ್ತಲ್ಲ, ಅವ್ರದ್ದೇ ಸ್ವತ್ತು ಅಂದ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಪೊಲೀಸ್ ಅಧಿಕಾರಿಗಳನ್ನು ಕರೆಸಿ ಎದುರುಗಡೆ ಕಂಪ್ಲೇಂಟ್ ಕೊಡಿಸ್ತೀವಿ ಅಂತೇಳಿ ಎದುರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ನಮ್ಮದೇ ಅನ್ನೋದು ನಮ್ಮ ಖಾಸಗಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಇದೆಲ್ಲ ಮಾತಾಡೋದೇನಿದೆ, ಸಾರ್ವಜನಿಕರು ಬಾಯಿ ಮುಚ್ಕೊಂಡಿರೋದ್ರಿಂದ ಸಾರ್ವಜನಿಕರದು ಆಸ್ತಿನ ಸಾರ್ವಜನಿಕರಿಗೆ ಉಪಯೋಗಿಸೋಕೆ ಬಿಡದೆ ಒಳಗಡೆ ಎಲ್ಲ ಸೇರ್ಕೊಂಡು ದಬ್ಬಳಿಕೆ ಮತ್ತು ದರ್ಪ ಮಾಡ್ತಾಯಿದ್ರೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಬಂದು ಆ ಗೇಟನ್ನು ತೆಗೆಸ್ಕೊಡ್ಬೇಕು ಅಂತೇಳಿದರೆ ನಾವು ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳು ಬರೋ ತನಕ ವೆಯ್ಟ್ ಮಾಡ್ತಾ ಇದ್ದೀವಿ. ಕಾನೂನಂತೆ ಕಾನೂನು, ಅವ್ರ ಅಪ್ಪಂದಂತೆ ಕಾನೂನು, ಧಿಕ್ಕಾರ ಧಿಕ್ಕಾರ. ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವ ವೈದ್ಯಕೀಯ ಅಧಿಕಾರಿಗೆ ಹೇಳಿ ಧಿಕ್ಕಾರ.